ನಮಸ್ಕಾರ ಶರಣು ಬಂಧುಗಳೇ. ಹಿರಿಯರಾಗಿರ್ತಕ್ಕಂತಹ ಹೊನ್ನಾಳಿಯ ಕಲ್ಮಠದ ಪರಮ ಭಕ್ತರಾಗಿರ್ತಕ್ಕಂತಹ ಶತಾಯುಷ್ಯದ ಸಂಭ್ರಮದಲ್ಲಿರ್ತಕ್ಕಂತಹ ಶ್ರೀ ಕೆ ಜಿ ವೀರಭದ್ರಪ್ಪನವರ ವಿಚಾರ ಕುರಿತಂತೆ ಒಂದು ವಚನ ಬರ್ತದೆ. ಕಾಯವ ಕಾಯಕದಲ್ಲಿ ಸವೆಸಿ, ಮನವ ಅರಿವಿನಲ್ಲಿ ನಿಲ್ಲಿಸಿ, ಅಹಂಕಾರವನ್ನು ಅಳಿಸಿ, ಹರಿವ ಪಂಚೇಂದ್ರಿಯಗಳನ್ನು ಒಂದೆಡೆ ನೆಲೆಸಿಹನೆ ಭಕ್ತ, ನಯ ವಿನಯಗಳವೇ ಮೈವೆತ್ತ, ಶರಣನ ಒಲಿಮೆಯಲ್ಲಿ ಲೇಸು, ಇಂತಪ್ಪ ಸದ್ಗುಣವೇ ಮುಕ್ತಿಗೆ ಹಾದಿ ಎಂದಿಹರು ಎಮ್ಮಯ್ಯ ಗುರು ಚಂದ್ರಶೇಖರ ಒಡೆಯರು. ಎಮ್ಮಯ್ಯ ಗುರು ಚಂದ್ರಶೇಖರ ಒಡೆಯರು ಪ್ರತಿ ಜೀವಿಗೂ ಕೂಡ ಅನ್ನ ನೀರಿನ ಋಣ, ಪರಮಾತ್ಮನ ಕರುಣೆ ಎಂಬಂತೆ ಬಯಲು ನಾಡಿನ ಪುರದ ಸಿರಿ ಗುರು ಚಂದ್ರಶೇಖರರು ಮಲೆನಾಡಿನ ಹೊನ್ನಾಳಿಯ ಹಿರಿಯ ಕಲ್ಮಠಕ್ಕೆ ಒಡೆಯರಾಗುವ ಸುಯೋಗ. ಹೂವಿನ ಜೊತೆ ನಾರು ಎಂಬಂತೆ ನಮ್ಮ ತಂದೆಯವರಾದ ಲಿಂಗೈಕ್ಯ ಪೂಜ್ಯ ಎಂ ಬಸಯ್ಯನವರು ಇಲ್ಲಿಗೆ ಬಂದು ಗುರು ಸೇವೆಯ ನಿರತರಾದ ಮೇಲೆ ಗುರುವಿನ ಕಾರುಣ್ಯದಿಂದ ಬಸಪ್ಪಯ್ಯ ಶಾಸ್ತ್ರಿಗಳಾದರು. ನನಗೆ ತಿಳಿದ ಮಟ್ಟಿಗೆ ಶ್ರೀ ವೀರಭದ್ರಪ್ಪನವರನ್ನು ಕುರಿತು ಹೇಳೋದಾದರೆ, ಗುರುವಿನ ಮೇಲೆ ಅಪಾರವಾದಂತಹ ಪ್ರೀತಿ, ಭಕ್ತಿ ಮತ್ತು ಶ್ರದ್ಧೆ ಉಳ್ಳವರು. ಸತ್ಯ, ಪ್ರಾಮಾಣಿಕತೆ, ಸರಳತೆಗೆ ಸಾಕಾರ ಮೂರ್ತಿಯವರು. ಆತ್ಮೀಯರ ಜೊತೆಯಲ್ಲಿ ನಮ್ಮ ತಂದೆಯವರ ಒಡನಾಟ ಬಹಳ ಇತ್ತು. ಇವರ ವ್ಯಕ್ತಿತ್ವ ಹೇಗೆಂದರೆ, ಬಸವಣ್ಣನವರ ಕಾಯಕ ತತ್ವ, ದಾಸೋಹ ಭಾವ, ಸೇವೆಯಲ್ಲಿ ಸಾರ್ಥಕತೆಯನ್ನು ಕಾಣುವಂಥವರಾಗಿದ್ದರು. ಇವನಾರವ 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 ಎನ್ನದೇ ಇವ ನಮ್ಮವ ಎಂದು ಎಲ್ಲರನ್ನ ಅಪ್ಪಿ ಆಧರಿಸುವಂತಹ ಗುಣ ಇವ. ಅಂತೆಯೇ ಗುರುವಿನ ಆಶೀರ್ವಾದ, ಪರಮಾತ್ಮನ ಕೃಪೆಯಿಂದ ಶತಾಯುಷಿಯಾಗಿ ಸಾಕ್ಷಿಯಾಗಿದ್ದಾರೆ. ಈ ಸಂಭ್ರಮದ ಸಂದರ್ಭದಲ್ಲಿ ನಾನು ನನ್ನದೇ ಆಗಿರ್ತಕ್ಕಂತಹ ಸ್ವರಚಿತ ವಚನದೊಂದಿಗೆ ಅವರಿಗೆ ಶುಭ ಹಾರೈಕೆಯನ್ನು ಹೇಳುತ್ತಿದ್ದೇನೆ. ತಾವೆಲ್ಲರೂ ಕೇಳಿ ಆನಂದಿಸಿ ಹಾಗೂ ಪ್ರತಿಕ್ರಿಯಿಸಿರಿ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ನಾನು ಎಂ ಕೊಟ್ರಯ್ಯ, ನಿವೃತ್ತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ, ಕವಿ, ಸಾಹಿತಿ, ಹೂವಿನ ಹಡಗಲಿ ಬಸಪ್ಪಯ್ಯ ಶಾಸ್ತ್ರಿಗಳವರ ಮೂರನೆಯ ಪುತ್ರ. ಮತ್ತೊಮ್ಮೆ ತಮಗೆ ಶರಣಾರ್ಥಿಗಳು.
ಕಾಯಕವೇ ಕೈಲಾಸವೆಂದು ನಂಬಿ ಮಣ್ಣಿನೊಡಲೊಳು ಹೊನ್ನ ಬೆಳೆದು ಬುತ್ತಿಯಲಿ ಪ್ರಾಮಾಣಿಕತೆಯ ಪತ್ರವಾ ಬಿಡದೊಯ್ಯ ನಡೆದ ಇವರ ಬೇರು ಭಕ್ತಿಯ ನೋಡಯ್ಯ ಭಕ್ತಿಯ ನೋಡಯ್ಯ. ಕಲ್ಮಚದ ಮೇಲಿನ ಅಚ್ಚಲ ನಿಷ್ಠೆ ಇವರಿಗೆ ಕಲ್ಮಚದ ಮೇಲಿನ ಅಚ್ಚಲ ನಿಷ್ಠೆ ಗುರುವಿನ ಮೇಲಿನ ಪಾರ ಭಕ್ತಿ ಹಿರಿಯರ ಆಶೀರ್ವಾದದ ಫಲವು ನೋಡಯ್ಯ. ಸಂಸ್ಕಾರ ಸತ್ಯ ಧರ್ಮ ಶಿಸ್ತುಬದ್ಧ ಬದುಕಿನ ಸನ್ಮಾರ್ಗವ ತೋರಿ ಜನ್ಮದಿ ಶತಮಾನೋತ್ಸವದ ಸಂಭ್ರಮ ಕಂಡವರು ಇವರು. ಕೆ ಜಿ ವೀರಭದ್ರಪ್ಪನವರಿಗೆ ಒಲಿದು ಹರಸಿ ಹರೆಮ್ಮಯ ಗುರು ಚಂದ್ರಶೇಖರ ಒಡೆಯರು ನಮ್ಮಯ ಗುರು ಚಂದ್ರಶೇಖರ ಒಡೆಯರು. ಮಲ್ಲಿಗೆಯ ನಾಡಿನ ಮಿರಕೊರನ ಹಳ್ಳಿಯ ಬಸವಯ್ಯನ ಕುವರ ರಚಿಸಿದ ವಚನವಿದು ಶುಭವಾಗಲಿ. ನಿಮಗೆ ಶುಭವಾಗಲಿ.